ಇನ್ನು ಕೈಗಾರಿಕೆಗಳು ಸರಿಯಾದ ರೀತಿಯಲ್ಲಿ ತ್ಯಾಜ್ಯ ವಿಲೇವಾರಿ ಮಾಡದೆ ಕಲುಷಿತ ನೀರು ಆಚೆಗೆ ಬಿಡುವುದರಿಂದ ನಾವು ಉಸಿರಾಡುವ ಗಾಳಿ ಹಾಗೂ ಬಳಸುವ ನೀರಿನಿಂದಲೇ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ ಅದರಿಂದ ಸಾಮಾನ್ಯ ಜನರು ಇಂತಹ ಮಲಿನಗಳ ಬಗ್ಗೆ ಎಚ್ಚೆತ್ತುಕೊಂಡು ಆಂದೋಲನ ರೂಪಿಸಬೇಕೆಂದು ಚಿಕ್ಕಬಳ್ಳಾಪುರದ ಎಸ್ಜೆಸಿ ಐಟಿ ಕಾಲೇಜು ಸಹಾಯಕ ಪ್ರಾಧ್ಯಾಪಕ ವರ್ಷಿತ ತಿಳಿಸಿದ್ದಾರೆ ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಎಸ್ಜೆಸಿ ಐಟಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್ ನಿಂದ ಇಂದು ಪರಿಸರ ಜಾಗೃತಿ ವಾಕ್ತಾನ್ ಹಮ್ಮಿಕೊಂಡಿದ್ದರು ನಗರದ ಎಪಿಎಂಸಿ ಮಾರುಕಟ್ಟೆಯಿಂದ ಜಾಗೃತಿ ಜಾಥಾ ಆರಂಭಿಸಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಗೃತಿ ನಡೆಸಿದರು ಈ ವೇಳೆ ಮಾತನಾಡಿದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ವರ್ಷಿತ ಕೈಗಾರಿಕೆಗಳಿಂದ ಹೊರಬರುವ ತ್ಯಾಜ್ಯ ನೀರು ಹಾಗೂ ನಗರದ ದೊಡ್ಡ ದೊಡ್ಡ ಮಾಲುಗಳು ಹೋಟೆಲ್ಗಳು ಹೊರಬರುವ ಕಲುಷಿತ ನೀರು ಗಾಳಿ ಸೇವನೆಯಿಂದ ಮಾನವನ ದೇಹದಲ್ಲಿ ಅನೇಕ ರೋಗ ರುಜಿನಗಳು ಬರುತ್ತವೆ ಅಂತಹ ಅನಾಹುತಗಳಿಂದ ತಪ್ಪಿಸಿಕೊಳ್ಳಲು ಪರಿಸರ ರಕ್ಷಣೆ ಮಾಡಿಕೊಳ್ಳಬೇಕಾಗಿದೆ ಆ ಬಗ್ಗೆ ಜಾಗೃತಿ ಮೂಡಿಸಲು ಕಾಲೇಜು ಮಕ್ಕಳು ಜಾಥಾ ಮಾಡುತ್ತಿದ್ದಾರೆ ಎಂದರು ಜಾಥಾ ಮಾಡಿದ್ರಿ ಮೇಡಂ ಸರ್ ನಾವು ಸ್ಟಾರ್ಟ್ ಮಾಡಿದ್ವಿ ಎಪಿಎಂಸಿ ಮಾರ್ಕೆಟ್ ಇಂದ ಚಿಕ್ಕಬಳ್ಳಾಪುರ ಅಂಡ್ ಇವಾಗ ಶನಿದೇವ್ ಬೇಸ್ ಅಂತಕ್ಕೆ ಸ್ಟಾಪ್ ಮಾಡ್ತಾ ಇದ್ದೀವಿ ಏಷ್ಯನ್ ಆಟ್ ಸ್ಟೂಡೆಂಟ್ ಇದ್ದಾರೆ ಆಲ್ಮೋಸ್ಟ್ ಒಂದು 600 ಮೆಂಬರ್ಸ್ ಎಲ್ಲ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಸರ್ ಸರ್ ತಮ್ಮ ಹೆಸರು ಏನು ಮೇಡಂ ಪರಿಸರ ಸಂರಕ್ಷಣೆಯನ್ನು ಮಾಡುವ ಸಲುವಾಗಿ ಇಂದು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ ಪರಿಸರ ಚೆನ್ನಾಗಿದ್ದರೆ ಮಾತ್ರ ನಾವು ಚೆನ್ನಾಗಿ ಬದುಕಲು ಸಾಧ್ಯ ಎಂದು ವಿದ್ಯಾರ್ಥಿನಿ ಅನುಶ್ರೀ ತಿಳಿಸಿದರು ಸ್ವಾಮೀಜಿ ಕಾಲೇಜ್ ಕಡೆಯಿಂದ ನಾವು ಇಲ್ಲಿ ಬಂದಿದ್ದೇವೆ ಈ ಒಂದು ಆಕ್ಟಿವಿಟಿಗೋಸ್ಕರ ನಮ್ಮ ಆಕ್ಟಿವಿಟಿ ಏಮ್ ಒಂದೇ ಆಗಿದೆ ನಮ್ಮ ಪರಿಸರ ತುಂಬಾ ಮಾಲಿನ್ಯವಾಗಿದೆ ಸೊ ಅದನ್ನ ಸಂರಕ್ಷಣೆ ಮಾಡಿಸುವುದು ಒಂದೇ ಧ್ಯೇಯದಿಂದ ನಾವು ಇವತ್ತು ಬಂದಿದ್ದೇವೆ ಸೊ ಸಾಮಾನ್ಯ ಪ್ರಜೆಗಳಿಗೆ ನಾವು ಇವತ್ತು ಹೇಳಬೇಕು ಅಂದ್ಕೊಂಡಿದ್ದೇವೆ ನಮ್ಮ ಎನ್ವಿರಾನ್ಮೆಂಟ್ ಚೆನ್ನಾಗಿದ್ರೆ ಮಾತ್ರ ನಾವೆಲ್ಲ ಚೆನ್ನಾಗಿರೋಕ್ಕೆ ಸಾಧ್ಯ ಆಗಿದೆ ಅದಕ್ಕೋಸ್ಕರ ಒಂದೇ ಏಮ್ ಇದೆ ಎನ್ವಿರಾನ್ಮೆಂಟ್ ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಒಂದೇ ಏಮ್ ಇದೆ ಥ್ಯಾಂಕ್ ಯು ಎನ್ ಸತೀಶ್ ಅಮೋಕ್ ಟಿವಿ ಚಿಕ್ಕಬಳ್ಳಾಪುರ